कि एक आदमी जो तड़ीपा था इस देश का गृह मंत्री है और एक सार्वजनिक का खूनी इस देश का प्रधानमंत्री है, इससे बनकर हम और उनसे क्या अपेक्षा रख सकते हैं। ನೈತಿಕವಾಗಿ ಅವರಿಗೆ ನೈತಿಕತೆ ಏನಾದರೂ ಇದ್ದರೆ ರಾಮಣ್ಣ ಹೆಸರನ್ನ ಹೇಳ್ಕೊಂಡು ಈ ರಾಷ್ಟ್ರದಲ್ಲಿ ನೈತಿಕ ಮೌಲ್ಯಗಳ ಮಾತುಗಳನ್ನ ಆಡ್ತಕ್ಕಂಥ ಬಿ ಜೆ ಪಿ ಅವರಿಗೆ ಒಂದಿಷ್ಟಾದರೂ ನೈತಿಕ ಮೌಲ್ಯ ಇದ್ದರೆ ಅವರು ತತ್ಕ್ಷಣ ಸರ್ಕಾರಕ್ಕೆ ರಾಜೀನಾಮೆ ಕೊಟ್ಟು ಜನರ ಎದುರಿಗೆ ಬಂದು ಮತ್ತೊಮ್ಮೆ ಚುನಾವಣೆ ಎದುರಿಸ್ಬೇಕು। ಐಸಾ ಸರ್ಕಾರ ಚಲಾ ರೇ ಸರ್ಕಾರ ಚಲಾ ರೇ ಸೊ ಗಲತ್ ಏನು ಪಹಲಾ ರಾಜೀನಾಮಾ ದೇನಾ इनके खुद के सरकार चुनको लाए तो आए तो बात अलग, इन हमारे एम एल ए को सरकार बना को उनको पैसे देता हूँ वो देता हूँ कर दे को उनको ना ना इधर के रहने दिए ना उधर के रहने दिए। आप देख रहे हैं बीजापुर समय, मैं आपके साथ खलील कलादगी। राज्य के सीएम बी एस येडियुरप्पा के वायरल ऑडियो क्लिप के खिलाफ बीजापुर में कांग्रेस का विरोध प्रदर्शन। इन दिनों सोशल मीडिया पर एक ऑडियो क्लिप वायरल हो रहा है जिसे कर्नाटका के मुख्यमंत्री बी एस येडियुरप्पा का बताया जा रहा है, जिसमें ऑपरेशन कमल पर राज्य के मुख्यमंत्री बी एस येडियुरप्पा की आवाज़ में बागी विधायकों के बारे में असंवैधानिक बयान सुनाई दे रहा है, जिसकी निंदा करते हुए आज शहर बीजापुर में जिला कांग्रेस की ओर से सीएम येडियुरप्पा के खिलाफ विरोध प्रदर्शन कर कर्नाटक सरकार को बर्खास्त करने की मांग करते हुए बीजापुर डीसी के जरिए देश के राष्ट्रपति को मनवी दी गई। इस अवसर पर बीजापुर जिला कांग्रेस कमेटी के अध्यक्ष राजू अलगूर, कांग्रेस नेता अब्दुल हमीद मुशरिफ, एडवोकेट आज़ाद पटेल, विठल कटकडोन, हाशिम पीरवालीकर, जमीर बख्शी, वैद्यनाथ कर्पूरमठ के अलावा जिला कांग्रेस के एक पदाधिकारी और कार्यकर्ता थे मौजूद। राज्य बीजेपी सरकार के ರಾಜ್ಯದ ಮುಖ್ಯಮಂತ್ರಿಯಾದ ಸನ್ಮಾನ್ಯ ಯಡಿಯೂರಪ್ಪನವರಿಗೆ, ಆಪರೇಷನ್ ಕಮಲವನ್ನು ಮಾಡಿದಂತಹ ಬಿಜೆಪಿ ಸರ್ಕಾರಕ್ಕೆ, ರಾಜ್ಯ ಹಾಗೂ ಕೇಂದ್ರದ ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಪಕ್ಷಕ್ಕೆ, ಆಪರೇಷನ್ ಕಮಲವನ್ನು ಮಾಡಿದಂತಹ ಯಡಿಯೂರಪ್ಪ ಪಕ್ಷದ ಬಿಜೆಪಿ ಸರ್ಕಾರಕ್ಕೆ, ಅಮಿತ್ ಶಾ ಅವರಿಗೆ, आज हमारे कांग्रेस पार्टी की तरफ से डीसी साहब को मेमोरेंडम देने आए थे। ये दो दिन पहले ऑडियो रिलीज हुआ था, ये खुद दोनों सरकार बनाने के वास्ते हमारे एमएलए को खरीद को पैसे देता हूँ, मिनिस्टर देता हूँ, ये देता हूँ, वो देता हूँ कर आश्वासन ले को उन्होंने अपनी सरकार बनाए। अब अपनी सरकार बनाए तो अपने सरकार के एमएलए कुछ बोल रहे हैं, तुम्हें हमारे वास्ते उन्होंने घर छोड़ को आए हैं, दो महीने मुंबई में पड़े हैं, अढ़ाई महीने उनको तुम्हें की ये तकलीफ दे रहे हैं, उनको हमें टिकट देते हैं, हमें उनको चुन लाने बात कर रहे हैं, तुम्हें हमारे सरकार वाले रहो कि ये करते हैं कर कोई येडियुरप्पा से बोले और उन्होंने बोल को नहीं बोलूँ कर रहे हैं तो गलत है। ये हमारी सरकार को गृह मंत्री रख को पैसे ले को हमारे MLA बेंगलुरु से मिलने गए तो हमारे MLA मिलने नहीं दिए, बेंगलुरु में बीजेपी गवर्नमेंट मिला को हमारे MLA जाक वहाँ दो दो घंटे ठहरे तो मिलने नहीं दिए। ऐसा ये सरकार चला रहे हैं सो गलत है, इन्हों पहला राजीनामा देना, इनके खुद की सरकार चुनको लाए तो आए तो बात अलग, इन्हों हमारे MLA ले को सरकार बना को उनको पैसे देता हूँ वो देता हूँ कर दे को उनको ना ना इधर के रहने दिए ना उधर के रहने दिए, ऐसा सरकार ये राजीनामा देना, इन्हों पहला राजीनामा दे को इन्हों घर जाना येडियुरप्पा। तो ನಿನ್ನೆ ಯಡಿಯೂರಪ್ಪನವ್ರು ಮಾತನಾಡಿರ್ತಕ್ಕಂಥ ವಿಡಿಯೋದ ಅಂಶಗಳನ್ನು ಒಳಗೊಂಡು ವಿರೋಧಿ ಪ್ರತಿಭಟನೆ ಸಂದರ್ಭದಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ಸಿನ ಹಿಂದಿನ ಶಾಸಕರೇ, ಅಧ್ಯಕ್ಷರೇ, 2018 ನಗರ ಅಭ್ಯರ್ಥಿಗಳೇ, ಎಲ್ಲ ಪ್ರಧಾನ ಕಾರ್ಯದರ್ಶಿಗಳೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ, ಮಹಿಳಾ ಘಟಕದ ಅಧ್ಯಕ್ಷರೇ, ಇವತ್ತು ನಮಗೆ ಪ್ರಜಾಪ್ರಭುತ್ವ ದೇಶದಲ್ಲಿ ಇದ್ದೇವೆ ಅಂತ ಹೇಳಿದ್ರೆ ನಮಗೆ ನಾಚಿಕೆ ಆಗಬೇಕು। ಯಾವ ಸರ್ಕಾರಗಳು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಎತ್ತಿ ಹಿಡಿಬೇಕು, ಆ ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ತುಳಿತಕ್ಕಂಥ ಒಂದು ಕೃತ್ಯವನ್ನು ಬಿಜೆಪಿ ಸರ್ಕಾರ, ಬಿಜೆಪಿ ನಾಯಕರು ಇವತ್ತು ಮಾಡ್ತಾ ಇದ್ದಾರೆ। ಇವತ್ತು ಹಿಂದೆ ಗೋವಾದಲ್ಲಿ ನಮ್ಮದು ಬಹುಮತ ಇದ್ದರೂ ಕೂಡ ನಮ್ಮ ಶಾಸಕರನ್ನು ಖರೀದಿ ಮಾಡಿ ಅಲ್ಲಿ ಬಿಜೆಪಿ ಸರ್ಕಾರ ಮಾಡಿದ್ರು। ಹೀಗೆ ಅನೇಕ ರಾಜ್ಯದಲ್ಲಿ ನಮ್ಮ ಸರ್ಕಾರದಲ್ಲಿ ಹೆಚ್ಚಿನ ಸಂಖ್ಯೆ ನಮ್ಮ ಶಾಸಕರು ಆರಿಸಿ ಬಂದರೂ ಕೂಡ
ಅವರು ಬಿಜೆಪಿ ನಮ್ಮ ಸರ್ಕಾರನ ಖರೀದಿ ಮಾಡೋದ್ರ ಮುಖಾಂತರ ಸರ್ಕಾರಗಳನ್ನು ಮಾಡೋರು. ಇವತ್ತು ಕರ್ನಾಟಕದಲ್ಲಿ ನಮ್ಮ 15 ಶಾಸಕರನ್ನು ಸುಮಾರು 50 ಕೋಟಿಯಿಂದ 25 ಕೋಟಿವರೆಗೆ ಪ್ರತಿಯೊಬ್ಬರಿಗೂ ಆಮಿಷನ್ನು ತೋರಿಸಿ ಹಣ ಕೊಟ್ಟು ಅವರನ್ನು ಖರೀದಿ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ದುರ್ಬಲ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಬಿಜೆಪಿ ಸರ್ಕಾರ ಮಾಡಿದ್ರು. ಅಂಥ ಸಂದರ್ಭದಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಆಗಿರ್ಬೋದು, ಖರ್ಗೆ ಜಿ ಅವರ ಗುಂಡೂರಾವ್ ಆಗಿರ್ಬೋದು, ಎಮ್ ಬಿ ಪಾಟೀಲ್ ಆಗಿರ್ಬೋದು, ಎಚ್ ಕೆ ಪಾಟೀಲ್ ಅವರಾಗಿರ್ಬೋದು, ಮೊಯ್ಲಿ ಜಿ ಅವರಾಗಿರ್ಬೋದು, ಎಲ್ಲರೂ ಕೂಡ ಆ ಒಂದು ಸಂದರ್ಭಗಳನ್ನು ವಿರೋಧ ಮಾಡಿದ್ರು. ಆ ವಿರೋಧ ಮಾಡಿದಾಗ ಕೂಡ ಕಾಂಗ್ರೆಸ್ ಪಕ್ಷ ಸುಳ್ಳು ಅಪಾದನೆ ಮಾಡ್ತಾ ಇದೆ, ಕಾಂಗ್ರೆಸ್ ಪಕ್ಷ ಉದ್ದೇಶಪೂರ್ವಕವಾಗಿ ಬಿಜೆಪಿ ಸರ್ಕಾರವನ್ನು ಟೀಕೆ ಮಾಡ್ತಾ ಇದೆ, ಇದರಲ್ಲಿ ಯಾವುದೇ ಸತ್ಯ ಇಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳಿದ್ರು. ಆದರೆ ಇವತ್ತು ಯಡಿಯೂರಪ್ಪನವರು ಅವರ ಕೋರ್ ಕಮಿಟಿಯಲ್ಲಿ ಮಾತನಾಡಿರ್ತಕ್ಕಂಥ ವಿಷಯವನ್ನು ನೋಡಿದ್ರೆ ಇವತ್ತು ಇಡೀ ದೇಶ ಪ್ರಜಾಪ್ರಭುತ್ವ ಪ್ರೀತಿಸ್ತಕ್ಕಂಥವ್ರು ಎಲ್ಲರೂ ಕೂಡ ನಾಚಕ ತರ್ತಕ್ಕಂಥ ವಿಚಾರ, ಇವತ್ತು ಎಲ್ಲರೂ ಕೂಡ ಬೀದಿಗೆ ಬರಬೇಕಾದಂಥ ಒಂದು ಅನಿವಾರ್ಯತೆ ಇದೆ. ಇವತ್ತು ಅವರೇ ಹೇಳ್ತಾ ಇದ್ದಾರೆ, ರಾಷ್ಟ್ರೀಯ ಏನು ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರ ಒಂದು ಸುಪ್ರೈಸ್ನಲ್ಲಿ ಅವರ ಒಂದು ಅಂಕಿತದಲ್ಲಿ 2.5 ತಿಂಗಳನ್ನು ನಾವು ಕಾಂಗ್ರೆಸ್ ಪಕ್ಷದ ಎಮ್ ಎಲ್ ಎಗಳನ್ನು ಮುಂಬೈಯಲ್ಲಿ ನಾವು ಬಂಧಿಸಿ ಇಟ್ಟಿದ್ದೇವೆ ಅಂತಕ್ಕಂಥ ವಿಚಾರವನ್ನು ವಿಡಿಯೋದಿಂದ ನಮಗೆ ಸ್ಪಷ್ಟ ಆಗ್ತಾ ಇದೆ. ಮತ್ತು ಅವರು ನಮ್ಮ ಪರವಾಗಿ ಅವರು ರಾಜೀನಾಮೆ ಕೊಟ್ಟರಂತಕ್ಕಂಥ ಅನೇಕ ವಿಚಾರಗಳನ್ನು ಕೂಡ ಸನ್ಮಾನ್ಯ ಯಡಿಯೂರಪ್ಪನವರು ಕೂಡ ಅನೇಕ ಸಂದರ್ಭದಲ್ಲಿ ಆ ವಿಡಿಯೋದಲ್ಲಿ ಪ್ರಸ್ತಾವನೆಯನ್ನು ಮಾಡಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಇವತ್ತು ನೈತಿಕವಾಗಿ ಅವರಿಗೆ ನೈತಿಕತೆ ಏನಾದರೂ ಇದ್ದರೆ ರಾಮಣ್ಣ ಹೆಸರನ್ನ ಹೇಳ್ಕೊಂಡು ಈ ರಾಷ್ಟ್ರದಲ್ಲಿ ನೈತಿಕ ಮೌಲ್ಯಗಳ ಮಾತುಗಳನ್ನ ಆಡ್ತಕ್ಕಂಥ ಬಿ ಜೆ ಪಿ ಅವರಿಗೆ ಒಂದಿಷ್ಟಾದರೂ ನೈತಿಕ ಮೌಲ್ಯ ಇದ್ದರೆ ಅವರು ತತ್ಕ್ಷಣ ಸರ್ಕಾರಕ್ಕೆ ರಾಜೀನಾಮೆ ಕೊಟ್ಟು ಜನರ ಎದುರಿಗೆ ಬಂದು ಮತ್ತೊಮ್ಮೆ ಚುನಾವಣೆ ಎದುರಿಸ್ಬೇಕು. ಇಲ್ಲ, ಇವತ್ತು ಕೇಂದ್ರ ಸಚಿವರಾಗಿರ್ತಕ್ಕಂಥ ಏನು ಅಮಿತ್ ಶಾ ಅವರು ನಿರ್ಲಜ್ಜವಾಗಿ ಮಾತನಾಡ್ತಕ್ಕಂಥದ್ದನ್ನು ನಿಲ್ಲಿಸಬೇಕಾಗ್ತಾ ಇದೆ. ಈ ಕಾರಣಕ್ಕಾಗಿ ನಾವು ಏನು ಮಾಡಬೇಕಂತಂದ್ರೆ ಈ ಎಲ್ಲ ಘಟನೆಗಳನ್ನು ವಿರೋಧಿಸಿ, ಈ ಎಲ್ಲ ಸಂದರ್ಭಗಳನ್ನು ವಿರೋಧಿಸಿ ಪ್ರಜಾಪ್ರಭುತ್ವಕ್ಕೆ ಬಂದಿರತಕ್ಕಂಥ ಈ ಗಂಡಾಂತರಕಾರಿ ಸನ್ನಿವೇಶವನ್ನು ನಾವು ಕೊನೆಗಾಣಿಸ್ಬೇಕು ಅಂತ ಹೇಳಿದ್ರೆ ಬಹುತೇಕವಾಗಿ ಇಂಥ ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಹೆಚ್ಚಿಸ್ತಕ್ಕಂಥ ವ್ಯಕ್ತಿಗಳ ವಿರುದ್ಧ, ಆ ಪಕ್ಷಗಳ ವಿರುದ್ಧ ನಾವು ಆಂದೋಲನವನ್ನು ಮಾಡಬೇಕು, ಚಳವಳಿಯನ್ನು ಮಾಡಬೇಕು. ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲಿವರೆಗೆ ರಾಜೀನಾಮೆ ಕೊಡಂಗಿಲ್ವೋ, ಇವತ್ತು ಕೇಂದ್ರ ಸರ್ಕಾರದ ಗೃಹ ಮಂತ್ರಿ ಇವತ್ತು ಅನೇಕತೆಯಲ್ಲಿ ಪ್ರಧಾನ ಪಾತ್ರ ವಹಿಸಿರ್ತಕ್ಕಂಥ ಏನು ಅಮಿತ್ ಶಾ ಅವರು ಇದ್ದಾರೆ, ಅಮಿತ್ ಶಾ ಅವರು ಕೂಡ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಈ ಸಂದರ್ಭದಲ್ಲಿ ಮಾಡಿ ನಿಮ್ಮೆಲ್ಲರ ಪರವಾಗಿ ನಾವು ಮಾನ್ಯ ರಾಷ್ಟ್ರಪತಿಗಳ ಜಿಲ್ಲಾಧಿಕಾರಿಗಳ ಮುಖಾಂತರ ಪ್ರಧಾನಮಂತ್ರಿ ಹೈ ಇಸ್ ಬಲ್ಕರ್ ಕ್ಯಾ ಅಪೇಕ್ಷಾ ರಖ ಸಕತೆ ಹೈ ಇಸ್ ದೇಶ ಮೇ ಇಸ್ ರಾಜ್ಯ ಮೇ ಜೊ ಚಲ ರಹಾ ಹೈ ಇಸ್ಕೆ ಆನೆ ವಾಲೆ ದಿನೋ ಮೇ ಇಸ್ ದೇಶ ಕಿ ಜನತಾ ಉನ್ಕೋ ಉತ್ತರ ದೇಗಿ ಉಸ್ಕಾ ಜವಾಬ್ ದೇಗಿ ಭಾಯಿಯೋ ಔರ್ ಬಹನೋ ಹಮಾರಿ ಯೇ ಬದನಸೀಬಿ ಹೈ ಕೆ ಜೊ ಎಮ್ ಎಲ್ ಎ ಲೀಗಲಿ ಇಲೆಕ್ಟ್ ಹೋತೆ ಹೈ ಉನ್ಕಾ ಕಿಡ್ನಾಪ್ ಕಿಯಾ ಜಾತಾ ಹೈ ಔರ್ ಜೊ ಹೈ ಉನ್ಕೋ ಪೈಸೆ ಔರ್ ಅಮಿಷ್ ದೇಕೆ ಹಾಸ್ಟೇಲಿಂಗ್ ಕರ್ಕೆ ಸರ್ಕಾರ ಬನಾಯಿ ಜಾತಿ ಹೈ ಔರ್ ದೇಶ ಕಾ ಹರ ಆದಮಿ ಖಾಮೋಶ್ ಬೈಠಾ ಹುವಾ ಹೈ ಇನ್ಕಿ ಯೇ ಜೊ ಜಿಯಾದತಿ ಔರ್ ದಬಾಯ್ ಕಿ ಜೊ ಚಲ್ ರಹಿ ಹೈ ಜಿಯಾದತಿ ನಹೀ ರಹೇಗಿ ಔರ್ ಇಸ್ ದೇಶ ಮೇ ಫಿರ್ ಏಕ್ ಬಾರ್ ಹಮಾರಿ ಕಾಂಗ್ರೆಸ್ ಕಿ ಸರ್ಕಾರ ರಹೇಗಿ. ಜೈ ಹಿಂದ್, ಜೈ ಕರ್ನಾಟಕ. ಇವತ್ತಿನ ದಿವಸ ಏನು ಯಡಿಯೂರಪ್ಪನವರು ತಮ್ಮ ಕಾರ್ಯಕರ್ತರ ಸಭೆಯಲ್ಲಿ ಏನು ಇವತ್ತು ಮಾತನಾಡಿದಂಥ ವಿಡಿಯೋ ಏನು ವೈರಲ್ ಆಗಿದೆ ಅದನ್ನು ಸುಳ್ಳು ಅಂಥೇಳಿ ಇವತ್ತು ಮೇನ್ ರಾಜ್ಯದ ಅಧ್ಯಕ್ಷರು, ಬಿಜೆಪಿ ರಾಜ್ಯಾಧ್ಯಕ್ಷರಾದಂಥ ಕಟೀಲ್ರವರೇ ಇವತ್ತು ಹೇಳ್ತಾ ಇದ್ದಾರೆ. ಏನೂ ಅಲ್ಲ, ಅದನ್ನು ತಿರುಸಲಾಗಿದೆ. ಇವತ್ತು ಮೊನ್ನೆ ಏನು ವೀರಪ್ಪ ಮೊಯ್ಲಿಯವರು ಆ ಥರ ಮಾಡಿದರು, ಈಗ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ, ಇವ್ರದ್ದೆಲ್ಲ ಕುತಂತ್ರದ ರಾಜಕಾರಣ ಇದೆ ಅಂಥೇಳಿ ಸ್ವತಃ ಅವ್ರು ಹೇಳ್ತಾ ಇದ್ದಾರೆ ಅಂತಂದರೆ ಇಡೀ ನಮ್ಮ 6 ಕೋಟಿ ಕನ್ನಡಿಗರು ಇವತ್ತು ವಿಡಿಯೋದಲ್ಲಿ ನೋಡಿದ್ದಾರೆ. ಅದನ್ನು ಬಿದ್ದರೂ ಸಹಿತ ನಮ್ಮ ಮೀಸು ಮಣ್ಣಾಗಿಲ್ಲ ಅಂತಂದ್ರೆ ಯಾರು ನಂಬ್ಲಕ್ಕೆ ಸಾಧ್ಯ ಐತ್ರಿ? ಬೆಕ್ಕು ಕಣ್ಮುಚ್ಚಾಲ್ಕು ಹುಡಿದ್ರೆ ಜಗತ್ತೆಲ್ಲ ನೋಡಂಗಿಲ್ಲ ಅನ್ನ ತಿಳ್ಕೊಂಡಂಗೆ ಇವತ್ತು ಯಡಿಯೂರಪ್ಪನವ್ರು ನಡ್ಕೊಳ್ತಾ ಇದ್ದಾರೆ.
ಅದಕ್ಕಾಗಿ ಏನೈತಿ ಈ ಅನರ್ಹಗೊಂಡಂತ ಶಾಸಕರು ಸಹಿತ ಎಷ್ಟೋ ನಮ್ಮ ರಾಜಕೀಯ ನಮ್ಮ ಕಾಂಗ್ರೆಸ್ ನಾಯಕರು ಹೇಳಿದ್ರು ಬುದ್ಧಿ ಭ್ರಮಣೆ ಆಗೈತೆ ಅವ್ರಿಗೆ ಬಿಜೆಪಿ ಅವರಿಗೆ, ದಯವಿಟ್ಟು ನೀವು ಹೋಗ್ಬೇಡ್ರಿ ನಮ್ಮ ಪಕ್ಷ ಬಿಟ್ಟು, ಮುಂದೆ ನೀವು ಅವರು ನಿಮ್ಗೆ ಏನು ಮಾಡಿದ್ಲ ನಮ್ಮದು ಪಕ್ಷವನ್ನು ನೀವು ಕಳ್ಕೋತೀರಿ ಅಂತೇಳಿ ಸಾಕಷ್ಟು ಬುದ್ಧಿವಾದಗಳನ್ನು ಹೇಳಿದ್ರು ಸಹಿತ ಇವತ್ತು ಅವರ ಒಂದು ಆಮಿಷಕ್ಕೆ ಇವತ್ತು ಒಳಗಾಗಿ ಇವತ್ತು ಏನವರು ಮೋಸಗೊಳಗಾಗಿದ್ದಾರೆ. ಆ ಒಂದು ಶಾಪ ಇವತ್ತು ಬಿಜೆಪಿ ಅವ್ರಿಗೆ ತಟ್ಟೆ ತಡ್ದೈತಿ. ಯಾಕಂತಂದ್ರೆ ಜನಾದೇಶಕ್ಕೆ ಬರಲಿ ಅವರು, ಜನಾದೇಶಕ್ಕೆ ಬರ್ದ ಇವತ್ತು ಬೇರೆ ಬೇರೆ ಪಕ್ಷದ ಒಂದು ಅಭ್ಯರ್ಥಿಗಳನ್ನು ತೊಗೊಂಡು ಅವ್ರು ಸರ್ಕಾರ ನಡೆಸ್ತೇನೆ ಅಂತಂದ್ರೆ ಇದಕ್ಕೆ ಜನ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಇವತ್ತು ಒಂದು ಉದಾಹರಣೆ ನಾವು ತ್ರಿಪುರಾದಲ್ಲಿ ಸಹಿತ ಕಾಂಗ್ರೆಸ್ ಪಕ್ಷನೂ ಇವತ್ತು ಮುನ್ನಡೆ ಪಡೆದಿದೆ. ಸಾಕಷ್ಟು ಮಂದಿ ಮಹಾರಾಷ್ಟ್ರಗಳಲ್ಲಿ ಸಹಿತ ಇವತ್ತು ಆದಾಗ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಬಹುಮತ ಸಿಕ್ಕೈತಿ. ಅದಕ್ಕಾಗಿ ಇವತ್ತು ಮುಂದೆ ಮುಂಬರೋ ದಿನಗಳಲ್ಲಿ ಸಹಿತ ಜನಾದೇಶ ಏನು ಬರ್ತದೆ ಅಂತ ಹೇಳ್ತಾವೆಲ್ಲ ಕಾದು ನೋಡಬೇಕು. ಅದಕ್ಕಾಗಿ ಇವತ್ತು ಯಡಿಯೂರಪ್ಪನವ್ರಿಗೆ ನೈತಿಕತೆ ಇತ್ತಂದ್ರೆ, ಯಾಕಂದ್ರೆ ವಯಸ್ಸಾಗೈತಿ ಏನೇನೋ ಮಾತಾಡ್ತಾರ ಅಂತೇಳಿ ನಾವು ತಿಳ್ಕೊಳಕ್ಕೆ ಸಾಧ್ಯ ಇಲ್ರಿ. ಯಾಕಂದ್ರೆ ಅವ್ರು ಸಾಕಷ್ಟು ಸರಿ ಮುಖ್ಯಮಂತ್ರಿಗಳಾಗಿ ಇವತ್ತು ಮತ್ತೆ ಇವತ್ತು ಅನೈತಿಕವಾಗಿ ಇವತ್ತು ಕುರ್ಚಿ ಹಿಡ್ಲಕ್ಕೆ ಬಂದಾರಂತಂದ್ರೆ ಅವ್ರಿಗೆ ಆಶೆ ಅನ್ನೋದು ದುರಾಶೆ ಐತೆ. ಅವ್ರಿಗೆ ರಾಜ್ಯದ ಜನತೆ ಇವತ್ತು ಅವ್ರ ಹಿತ ಕಾಪಾಡಲಿಕ್ಕಿಲ್ಲ, ತಮ್ಮ ಒಂದು ಸ್ವಹಿತಕ್ಕಾಗಿ ಇವತ್ತು ಕುರ್ಚಿ ಮೇಲೆ ಕೂತಾರ ಅಂತ ಹೇಳಿ ಇಲ್ಲಿ ನಾವು ಹೇಳಿ ಆ ಮಾತುಗಳನ್ನೆಲ್ಲ ಖಂಡಿಸಿ ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ. होटल लजीज आपके लिए लेके आया है स्वादिष्ट पकवानों का भंडार, जिसने अलग अलग लजीज जायकों के पकवानों से बीजापुर में धूम मचा रखा है। यहाँ पर चिकन मंदी बिरयानी, मटन रोस्ट मसाला, चिकन कश्मीरी, होटल डिश स्पेशल, तंदूरी चिकन, चिकन लजीज, चिकन हैदराबादी जैसे कई और लजीज पकवान मिलेंगे। फैमिलीज और पार्टीज के लिए अलग से स्पेस मिलेगा, तो फिर सोच क्या रहे हैं, अपनी फैमिली और फ्रेंड्स के साथ एक बार विजिट कीजिएगा। और खबरों के लिए जुड़े रहिएगा आपके अपने चैनल बीजापुर समय के साथ।